ಓಲ್ಡ್ ಇಸ್ ಗೋಲ್ಡ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ವಿದ್ಯಾಗೌಡ. ಕಂಚಿನ ಕಂಠ, ಭಾವಪೂರ್ಣ ಅಭಿವ್ಯಕ್ತಿ, ಸ್ಪಷ್ಟ ಉಚ್ಚಾರಣೆ, ಶಾಸ್ತ್ರೀಯ ಸಂಗೀತದ ಪರಿಪಕ್ವ ಹಿನ್ನೆಲೆಗಳ ಜೊತೆಗೆ ದನಿಯ ಏರಿಳಿತ. ನಾವೀಗ ಮಾತನಾಡುತ್ತಿರುವುದು ಆಂಧ್ರದ ನೆಲದಿಂದ ಹೊರಹೊಮ್ಮಿ ಇಡೀ ವಿಶ್ವಕ್ಕೆ ನಾದ ಮಾಧುರ್ಯದ ಹೊನಲನ್ನು ಹರಿಸಿದ ಶ್ರೇಷ್ಠ ಗಾಯಕ ಘಂಟಸಾಲ ಅವರ ಬಗ್ಗೆ. ಕಾರಣ, ಈ ವಿಶೇಷಣಗಳ ಪ್ರತಿಭಾವಂತ ಇರುವುದು ಒಬ್ಬರೇ ಒಬ್ಬರು, ಅವರೇ ಘಂಟಸಾಲ. ಸ್ವಾಭಿಮಾನದನಲ್ಲಿ ಸಾಕು ಸಂಯಮ ಬಲ್ಲಿ, ಹೊರಗೆ ಸಾಧನೆ ಒಳಗೆ ವೇದನೆ, ಇಳಿದು ಬಾಬಾಲೆ. ಸ್ವಾಭಿಮಾನದನಲ್ಲಿ ಸಾಕು ಸಂಯಮ ಬಲ್ಲಿ, ಹೊರಗೆ ಸಾಧನೆ ಒಳಗೆ ವೇದನೆ, ಇಳಿದು ಬಾಬಾಲೆ. ಸ್ವಾಭಿಮಾನದನಲ್ಲಿ ಮೂಡಿ ಚೆಂದಿದ ನಿನಗಾಗಿ ಕೂಡಿ ತಂಬೆಲರೆನಗಾಗಿ, ಮೂಡಿ ಚೆಂದಿದ ನಿನಗಾಗಿ ಕೂಡಿ ತಂಬೆಲರೆನಗಾಗಿ, ನೋಡು ಪ್ರಿಯತಮೇ ಹಾಲು ಹುಣ್ಣಿಮೆ ತಂದನ ಮಗಾಗಿ. ಸ್ವಾಭಿಮಾನದ ನಲ್ಲಿ ನಿನ್ನ ಗರ್ವದ ಹುಸಿ ಮೌನ ಅಣಗಿಸದೆ ನಾಭಿದೆ ನಿನ್ನ, ನಿನ್ನ ಗರ್ವದ ಹುಸಿ ಮೌನ ಅಣಗಿಸದೆ ನಾಭಿದೆ ನಿನ್ನ, ಪುರುಷ ಸಿಂಹನ ಬಾಹುಬಂಧನ ನಿನ್ನ ಕಲ್ಯಾಣ. ಸ್ವಾಭಿಮಾನದ ನಲ್ಲಿ ತುಂಗು ಹರೆಯದ ಹೊಸ ಹೆಣ್ಣೆ ಒಲೆಯ ಮೇಲಿನ ಹಸಿಬೆಣ್ಣೆ, ತುಂಗು ಹರೆಯದ ಹೊಸ ಹೆಣ್ಣೆ ಒಲೆಯ ಮೇಲಿನ ಹಸಿಬೆಣ್ಣೆ, ಏಕಿ ಸುಮ್ಮನೆ ಆತ್ಮವಂಚನೆ ನಿನ್ನ ಪತಿ ನಾನೇ. ಸ್ವಾಭಿಮಾನದ ನಲ್ಲಿ ಸಾಕು ಸಂಯಮ ಬಲ್ಲಿ, ಹೊರಗೆ ಸಾಧನೆ ಒಳಗೆ ವೇದನೆ, ಬಳಿಗೆ ಬಾಬಾಲೆ. ಸ್ವಾಭಿಮಾನದ ನಲ್ಲಿ ಸರ್ವಸ್ವಂ ಮೇ
ರಾಮಚಂದ್ರೋ ದಯಾಳೋ ನಾನ್ಯಂ ದೈವಂ ನೈವ ಜಾನೆ ನ ಜಾನೆ. ರಾಮ, ರಮಣೀಯ ರಾಮ, ಸಕಲ ವಸ್ತುಗಳಲ್ಲಿ ಪರಿಪೂರ್ಣವಾಗಿ ನೆಲೆಸಿರುವೆ ತಂದೆ, ಯುಗ ಯುಗಾಂತರಗಳಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಈ ಕಿಂಕರಣಿಗೆ ನಿನ್ನ ನಾಮವೇ ಸರ್ವಸ್ವ, ನೀನೇ ನನ್ನ ಪ್ರಾಣ ತಂದೆ. ಹನುಮನ ಪ್ರಾಣ ಪ್ರಭು ರಘುರಾಮ, ಕಿನ ಕುಲ ಸೋಮ ಕೋದಂಡ ರಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಕಿನ ಕುಲ ಸೋಮ ಕೋದಂಡ ರಾಮ. ಅಂಬರ ದಿನಕರ ಚಂದಿರ ನಿನ್ನಯ ರೂಪವ ದೋರಿ, ಸಾಗರದಲೆಗಳು ಸವೀರದೊಡನೆ ನಿನ್ನಯ ನಾಮವ ಹಾಡಿ. ಧರಣಿ ಅಂಬರ ದಿನಕರ ಚಂದಿರ ನಿನ್ನಯ ರೂಪವ ದೋರಿ, ಸಾಗರದಲೆಗಳು ಸವೀರದೊಡನೆ ನಿನ್ನಯ ನಾಮ ಹಾಡಿ. ಪ್ರತಿ ತಾಣದೆ ಕಾಣುವೆ ನೀನೆ ರಾಮ, ಪ್ರತಿ ತಾಣದೆ ಕಾಣುವೆ ನೀನೆ ರಾಮ. ಮಹಾಸಾಧನ ಮುಕ್ತಿಗೆ ನಿನ್ನ ನಾಮ, ಹನುಮನ ಪ್ರಾಣ ಪ್ರಭು ರಘುರಾಮ, ಕಿನ ಕುಲ ಸೋಮ ಕೋದಂಡ ರಾಮ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂಥ ಪಾವನಮಯೀ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂಥ ಪಾವನಮಯೀ ಭೂಮಿ. ಹೇ ರಾಘವ ಪಾವನ ಮೇಘ ಶ್ಯಾಮ, ಹೇ ರಾಘವ ಪಾವನ ಮೇಘ ಶ್ಯಾಮ, ಈ ಲೋಕದ ಭಾಗ್ಯವು ನೀನೆ ರಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಕಿನ ಕುಲ ಸೋಮ ಕೋದಂಡ ರಾಮ. ಜಯ ಜಯ ರಾಮ ಜಾನಕಿ ರಾಮ, ಜಯ ಜಯ ರಾಮ ಜಯ ರಘುರಾಮ, ಜಯ ಜಯ ರಾಮ ಜಾನಕಿ ರಾಮ, ಜಯ ಜಯ ರಾಮ ಜಯ ರಘುರಾಮ. ಆಂಧ್ರ ಪ್ರದೇಶದ ಕೃಷ್ಣ ಜಿಲ್ಲೆಯ ಚೌಟಿಪಲ್ಲಿ ಗ್ರಾಮದಲ್ಲಿ 1922 ಜನಿಸಿದ ಘಂಟಸಾಲ ವೆಂಕಟೇಶ್ವರರಾವ್ 12 ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಸಂಗೀತದ ಮೇಲಿನ ವ್ಯಾಮೋಹದಿಂದಾಗಿ ಮನೆ ಬಿಟ್ಟು ವಿಜಯನಗರಕ್ಕೆ ಓಡಿ ಹೋಗಿ ಸಂಗೀತ ಕಲಿತು ಕಡುಬಡತನದ ಮೂಸೆಯಲ್ಲಿ ಬೆಂದ ಅಪರಂಜಿಯಂತಹ ಬದುಕು ಘಂಟಸಾಲ ಅವರದು. ದೇಶಾಭಿಮಾನದಿಂದ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಪಾಲ್ಗೊಂಡು ಜೈಲು ಸೇರಿದ್ದು ಘಂಟಸಾಲ ಅವರ ಬದುಕಿನಲ್ಲೊಂದು ಮಹತ್ತರ ತಿರುವು. ಕಾರಣ ಜೈಲಿನಲ್ಲಿ ಪರಿಚಿತರಾದ ತೆಲುಗಿನ ಶ್ರೇಷ್ಠ ಚಿತ್ರ ಸಾಹಿತಿ ಸಮುದ್ರಾಲ ಅವರಿಂದ ಅರಳಿನಂತ ಅಮರ ಗಾಯಕ ಘಂಟಸಾಲ. ಅನುರಾಗ ಬಂಧನ
ವಿಜಯನ ಸದನ ಬಾಳುತ್ತು ನಂದನ ಎಲ್ಲ ಚೆನ್ನಾಗಿ ನಡೀತಾ ಇದೆ ಧಣಿ, ನೀವೇನು ಯೋಚನೆ ಮಾಡಬೇಡಿ, ನಾನೆಲ್ಲ ನೋಡ್ಕೋತೀನಿ. ಸರಿ, ಹೊತ್ತಾಯ್ತು, ಹೋಗ್ ಮಲಕ ಹೋಗಪ್ಪ. ಯಾಕ ಧಣಿ ನರಳಿಸ ಇದ್ದೀರಿ? ನನಗೂ ವಯಸ್ಸಾಯ್ತು, ಇವತ್ ಸ್ವಲ್ಪ ಹೆಚ್ಚಿಗೆ ಓಡಾಡ್ಬಿಟ್ಟೆ ನೋಡು, ಅದಕ್ಕೆ ಕಾಲಿನ ನರ ಎಳಿತಾ ಇದೆ. ಬಿಡು, ಪರವಾಗಿಲ್ಲ ಧಣಿ, ನೀವು ನನ್ನ ತಂದೆ ಸಮಾನ, ನಿಮ್ ಕಾಲು ತಪ್ಪ. ನಮ್ಮ ಅಪ್ಪನೂ ಕಾಲು ಬಂದಾಗ್ಲೆಲ್ಲ ಹೀಗೆ ಹಿಸಿಗ್ತಾ ಇದ್ದೆ. ನಿಂಗ್ ಯಾರು ಇಲ್ಲ ಅಂತಂದೆ? ಹಾಗಾದ್ರೆ ನಿನಗೆ ತಂದೆ ಇದ್ದಾರೆ? ಏನು ಇದ್ದಾರೆ, ಆದ್ರೆ ಅವರಿಂದ ನಾನು ದೂರವಾಗಿದ್ದೇನೆ. ಅವರೆಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲ ದೈವಲೀಲೆ, ನನ್ನ ಮಗನು ನನ್ನಿಂದ ದೂರವಾಗಿದ್ದ, ಈಗ ಅವನು ನಿನ್ನಷ್ಟೇ ದೊಡ್ಡವನಾಗಿರ್ಬೇಕು. ಆದ್ರೆ ಅವನ ಕಣ್ ತುಂಬಾ ನೋಡ್ಕೊಂಡು ಆನಂದ ಪಡೋ ಭಾಗ್ಯ ದೇವರು ಕೊಡಲಿಲ್ಲ ನನಗೆ. ಅಳಬೇಡಿ ಧಣಿ, ನಮ್ಮ ಹಣೆ ಬರಕ್ಕೆ ದೇವ್ರೇನ್ ಮಾಡ್ತಾನೆ? ನಿಜವಾಗ್ಲೂ ಹೇಳಬೇಕು ಅಂದ್ರೆ ದೇವ್ರು ತುಂಬಾ ದಯಾವಂತ ಧಣಿ. ಇಲ್ದೆ ಹೋಗಿದ್ರೆ ದಿಕ್ಕು ದೆಸೆ ಇಲ್ದೆ ಬಿದ್ದಿದ್ದನ್ನ ನಿಮ್ಮಂತಹ ಪುಣ್ಯಾತ್ಮರ ಪಾದತ್ರ ತಂದು ಹಾಕ್ತಿದ್ದೆ. ಧಣಿ, ನಿಮ್ಮಂತಹ ಸತ್ಯವಂತನ ದೇವ್ರು ಎಂದಿಗೂ ಕೈಬಿಡೋದಿಲ್ಲ. ಒಂದಲ್ಲ ಒಂದಿನ ನಿಮ್ ಮಗ ನಿಮ್ಮ ಹತ್ರ ಬಂದೇ ಬರ್ತಾನೆ. ಕೃಷ್ಣ, ನಂಗೂ ನಿಂಗೂ ಬ್ರಹ್ಮ ಒಂದೇ ತರ ಬರೆದು ಬಿಟ್ಟ. ನಿನ್ನ ತಂದೆಯಿಂದ ದೂರ ಮಾಡ್ದ, ನನ್ನ ಮಗನಿಂದ ದೂರ ಮಾಡ್ದ. ಅದಕ್ಕೆ ಇರಬೇಕು. ನಮ್ಮಮ್ಮ ಆಗಾಗ ಹೇಳ್ತಾ ಇದ್ರು, ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ. ನಿನಗೆ ಆ ಪುಣ್ಯಾತ್ಮ ಪುರಂದ್ರದಾಸನ ಹಾಡು ಬರುತ್ತೆ, ಬಂದ್ರ ಹಾಡು ಕೃಷ್ಣ, ಹಾಡು. ಬರುತ್ತೆ ಧಣಿ, ಹಾಕಿ ನೀವು ಮಲ್ಕೊಳ್ಳಿ. ಆ
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರು ಬಾಯಾರಿತು ಎಲ್ದು ಬಾವಿ ನೀರಿಗೆ ಪೋದೆ, ಬಾವಿ ಜಲಭಕ್ತಿ ಬರಿದಾಯ್ತು ಹರಿಯೇ. ಬಾಯಾರಿತು ಎಲ್ದು ಬಾವಿ ನೀರಿಗೆ ಪೋದೆ, ಬಾವಿ ಜಲಭಕ್ತಿ ಬರಿದಾಯ್ತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಪೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಪೋದೆ. ಮರ ಬಗ್ಗಿ ಸಿರದ ಮೇಲೆ ಒರಗಿತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನಗುಳ್ಳೆ ನಿಜ. 1950-60 ದಶಕದಲ್ಲಿ ಕನ್ನಡ ಚಿತ್ರರಂಗ ಆಗಿನ್ನು ಕಂಡು ಬಿಡುತ್ತಿದ್ದ ಶೇಷವಾವಸ್ಥೆಯ ಕಾಲ. ಕನ್ನಡದವರಾದ ಗಾಯಕ ಗಾಯಕಿಯರೇ ಇಲ್ಲದಿದ್ದ ಕಾಲದಲ್ಲಿ ತಮ್ಮ ಮಧುರ ಗೀತೆಗಳಿಂದಾಗಿ ಕನ್ನಡದ ಸತ್ವಕ್ಕೆ ಬಹುದೊಡ್ಡ ಶಕ್ತಿಯಾದವರು ಘಂಟಸಾಲ. ತೆಲುಗಿನಲ್ಲಿ ಸಾಲು ಸಾಲಾಗಿ ಸಾವಿರಾರು ಹಾಡುಗಳನ್ನು ಹಾಡುವುದರ ಮಧ್ಯೆಯೂ ಕನ್ನಡದ ಹಲವಾರು ಶ್ರೇಷ್ಠ ಗೀತೆಗಳನ್ನು ಹಾಡಿರುವ ಘಂಟಸಾಲ ಹಾಡಿರುವುದು ಕೆಲವೇ ಗೀತೆಗಳು. ಆದರೆ ಗಳಿಸಿಕೊಂಡಿರುವ ಕೀರ್ತಿ ಮಾತ್ರ ಅಜರಾಮರ. ನಿನ್ನು ಕೊಂಡುಕೊಳ್ಳೋದಕ್ಕೆ ಯಾರಾದರೂ ಸಿಗ್ತಾರೆ ನೋಡೋಣ. ನಡೀ ನಡೀ ಕುಲದಲ್ಲಿ ಕೇಳ್ಯಾವುದೋ, ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನಸ ಮನಸ ನಮ್ಮಜ್ಜ ಕೇಳ್ಯಾವುದು ಮೇಲ್ಯಾವುದು. ಕುಲದಲ್ಲಿ ಕೇಳ್ಯಾವುದೋ, ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನಸ ಮನಸ ನಮ್ಮಜ್ಜ ಕೇಳ್ಯಾವುದು ಮೇಲ್ಯಾವುದು. ತಿಲಕ ಇಟ್ಟದೆ ಸ್ವರಗವು ಸಿಗದು, ತಿಲಕ ಇಟ್ಟದೆ ಸ್ವರಗವು ಸಿಗದು. ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿನ ಮಾತಿದ್ರಿ ದಿದ್ರಿ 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 ದಿದ್ರಿ. ಇಟ್ಟ ಗಂಧ ಬೂದಿನ ಮಾ ಸತ್ತ ಕಟ್ಟಲು ನಿರನಾಮ. ಕುಲದಲ್ಲಿ ಕೇಳ್ಯಾವುದೋ, ಹುಚ್ಚಪ್ಪ ಮತದಲ್ಲಿ ಮೇಳ್ಯಾವುದು. ಹುಟ್ಟಿ ಸಾಯುವ ಹಾಡು ಮನಸ ಮನಸ ನಮಜೆ ಕೇಳ್ಯಾವುದು ಮೇಲ್ಯಾವುದು. ಸೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಸೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮಾಧಮರೆಲ್ಲರೂ ಉತ್ತಮ ಮಧ್ಯಮಾಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರು. ಕುಲದಲ್ಲಿ ಕೀಳ್ಯಾವುದು, ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದು. ಹುಟ್ಟಿ ಸಾಯುವ ಹಾಳು ಮಲ್ಲ ಮಲ್ಲ ನಮ್ಮಂತೆ ಕೀಳ್ಯಾವುದು ಮೇಲ್ಯಾವುದು. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು. ತಲೆಗೊಂದು ರೀತಿ ನೀತಿಯ ಜಾತಿಯ
ಹೇಳುವ ಜೋಗಿದಿದ್ದರು. ಮದನದಲ್ಲಿ ವೀರಬಾಹುವ ಜಗುನ ಕನಕ ಜಗುನ ಕನಕ ಮದನದಲ್ಲಿ ವೀರಬಾಹುವ ಕೈಯ ಮೇಲ್ಗಡೆ ಪೂರಿಯಾದರು. ಕುಳ್ಳಲ್ಲಿ ಕೀಳ್ಯಾವುದು ಜಪ ಮದನದಲ್ಲಿ ಮೇಲ್ಯಾವುದು ವಿಧಿ ಹಂಚಿಕೆ ಅದಕ್ಕೆ ಅಂಗಿಕೆ ಸಂಖ್ಯೆ ಎಲ್ಲು ಸಿರಿ ಸವಿ ಗಾನ ಎದು ಕಲ್ಲೆನೆ ಹೂವಿನ ಬಾಣ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು ವಿರಹಾಗ್ನಿ ನಿನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು ಹೋರಾಡಿದೆ ಹಾರಾಡಿದೆ ಹಾರೈಸಿ ಪ್ರೇಮದ ಹೊನಲು ಮೆಲ್ಲು ಸಿರಿ ಸವಿಧಾನ ಎದೆ ಕಲ್ಲೆನೆ ಹೂವಿನ ಬಾಣ ಮಧು ಸಂಗ್ರಹಣ ಈ ದೇಹರ ಸಮಯ ಸದನ ಈ ನೇಹ ಮಧು ಸಂಗ್ರಹಣ ಚಿರನೂತನ ರೋಮಾಂಚನ ದಾಂಪತ್ಯದ ಅನುಸಂಧಾನ ಬೆಳ್ಳು ಸಿರಿ ಸವಿಧಾನ ಇದು ಕಲ್ಲೆನೆ ಹೂವಿನ ಬಾಣ ಗೀತೆಗಳಿಗೆ ಹೇಳಿ ಮಾಡಿಸಿದಂತ ಕಂಠಸಿರಿಯ ಗಂಟಸಾಲ ಕನ್ನಡದಲ್ಲಿ ಹಲವಾರು ಹಿನ್ನೆಲೆ ಗೀತೆಗಳನ್ನು ಹಾಡಿದ್ದು ಜೇನುಗೂಡು ಚಿತ್ರದ ಬಾಳೊಂದು ನಂದನ ಇಂದಿಗೂ ಚಿರನೂತನವಾಗಿದೆ. ಜಗದೇಕ ವೀರನ ಕತೆ ಡಬ್ಬಿಂಗ್ ಚಿತ್ರವಾದರೂ ಅದರ ಶಿವಶಂಕರಿ ಶಿವಾನಂದ ಲಹರಿ ಇಂದಿಗೂ ಅಪಾರ ಜನಪ್ರಿಯವಾಗಿರುವ ಗೀತೆ. ಓಹಿಲೇಶ್ವರದ ತಾಯಿ ತಂದೆಯ ಸೇವೆಯ ಯೋಗ ಗಾಳಿಗೋಪುರ ಚಿತ್ರದ ಯಾರಿಗೆ ಯಾರುಂಟು ಎರವಿನ ಸಂಸಾರ ಇಂದಿಗೂ ಗಂಟಸಾಲ ಅವರ ಕೀರ್ತಿಯನ್ನು ಮೆರೆಸುತ್ತಿವೆ. ಜೂಮ್ ಎಲ್ಲಿ ಕನೋ
ಎತ್ತಿಕೆಯ ಮನವು ಏಕೋ ಕಾಣೆನ ಎಂದು ಅರಿಯನು ನೀಕ ಕವಿಯೋವ ಸುಖವಾಂತ ಅನುಭವ ಏನು ಎಂತು ಜುಮ್ಮೆಲ್ಲಿತು ತನವು ಬೆತ್ತಿತು ಮನವು ಏಕೋ ಕಾಣೆನು ಎಂದು ಅರಿಯನು ಇಂಥ ಕವಿನೋವ ಸುಖವಾಂತ ಅನುಭವ ತೆರೆಯಿತು ಕಣ್ಣ ಮನದೊಳಗೆ ಪ್ರಣಯ ಗಾಳಿ ಬೀಸಿ ತೆರೆಯಿತು ಕಣ್ಣ ಮನದೊಳಗೆ ನಿನ್ನ ಕೋಪಲು ಮೈಲಿ ಅರಳಿತು ಎಂಬ ತೂಗಿ ಕಣ್ಣು ಕಣ್ಣು ಕಲೆಯೇ ಕಿನ್ನದ ಕನಸು ಮೂಡಿನಲ್ಲಿಯೇ ಕಣ್ಣು ಕಣ್ಣು ಕಲೆಯೇ ಚಿನ್ನದ ಕನಸು ಮೂಡಿನಲ್ಲಿಯೇ ಹುಣ್ಣಿಮೆ ಚಂದ್ರನ ಕಣ್ಣನೆ ಬೆಳಕಲಿ ಬಣ್ಣಾಯಿತು ಪ್ರೇಮ ಏನು ಎಂದು ನನ್ನ ಪ್ರಾಣ ದೇವನೇ ಪ್ರಾಣ ಭಾವ ನೀನೇ ನನ್ನ ಪ್ರಾಣ ದೇವನೇ ನನ್ನ ರೂಪಿಗೆ ವೀಣೆಯಾಗಿಸಿ ಬಾಧಿಸುವವ ನೀನೇ ಏನೋ ಎಂತೋ ನಗಲಿ ದುಬಾರೆ ನನ್ನ ಭವ್ಯ ಭಾಗ್ಯ ತಾರೆ ನಗುತ ನಲಿ ದುಬಾರೆ ನನ್ನ ಭವ್ಯ ಭಾಗ್ಯ ತಾರೆ ನನ್ನ ಕಲೆಗೆ ನವ ಕಳೆಯ ನಿತ್ತ ಸೌಂದರ್ಯ ನಿಧಿಯ ತೋರೆ ಏನು ಬೆತ್ತಿತು ಮನವು ಶ್ರೀಪಾದಾನೆನು ಎಂದು ಅರಿಯನು ಇಂಥ ಕವಿನೋವ ಸುರಾಂತ ಅನುಭವ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಹಾಡುವುದರ ಜೊತೆಗೆ ಸಾವಿರಾರು ಭಕ್ತಿಗೀತೆಗಳನ್ನು ಅದರಲ್ಲೂ ವಿಶೇಷವಾಗಿ ವ್ಯಾಖ್ಯಾನ ಸಹಿತವಾಗಿ ಭಗವದ್ಗೀತೆಗಳನ್ನು ಹಾಡಿರುವ ಘಂಟಸಾಲ 1974 ದೈವಾಧೀನರಾದರು. ನಿಧನರಾಗಿ 4 ದಶಕಗಳಾದರೂ ಎಲ್ಲ ತಲೆಮಾರುಗಳಿಗೂ ಬೇಕಾದ ಅಮರ ಗಾಯಕರಾಗಿ ಘಂಟಸಾಲ ಎಂಬ ಹೆಸರು ಇಂದಿಗೂ ಗಾಯನ ಕ್ಷೇತ್ರದಲ್ಲೊಂದು ಅನುಪಮ ಇತಿಹಾಸವಾಗಿ ಅಮರವಾಗಿದೆ. ಅಪರಿಮಿತ ಅದ್ಭುತ ಗಾಯಕರಲ್ಲೊಬ್ಬರಾದ ಘಂಟಸಾಲ ಅವರ ಸುಮಧುರ ನೆನಪಿಗೆ ಭಕ್ತಿಪೂರ್ವಕ ಕಾಣಿಕೆ ಈ ನಮ್ಮ ಓಲ್ಡ್ ಇಸ್ ಗೋಲ್ಡ್ ಕಾರ್ಯಕ್ರಮ. ನಮಸ್ಕಾರ.